ಶ್ರೀ ಗುರುಭ್ಯೋ ನಮಃ. ಹರಿಹಿ ಓಂ. ನಾವು ಪ್ರತಿದಿನವೂ ಮಲಗುವ ಮುಂಚೆ ಒಂದು 5 ನಿಮಿಷ ನಾವು ಧ್ಯಾನವನ್ನು ಮಾಡಬೇಕು. ಧ್ಯಾನ ಅಂದರೆ ಏನು? ನಾವು ಇವತ್ತು ಏನು ಒಳ್ಳೆಯ ಕೆಟ್ಟದು ಕೆಲಸಗಳನ್ನು ಮಾಡಿದ್ದೇವೆ, ಮತ್ತು ನಮ್ಮ ಜನ್ಮ ಅಂತ ಹೇಳುವಂಥದ್ದು ಯಾಕಾಯಿತು, ಮನುಷ್ಯರಾಗಿ ಹುಟ್ಟಿದಂತಹ ನಾವು ಈ ಜನ್ಮವನ್ನು ಹೇಗೆ ಸಾರ್ಥಕ ಪಡಿಸಿಕೊಳ್ಳಬಹುದು, ಈ ರೀತಿಯಾದಂತಹ ಚಿಂತನೆಯನ್ನು ನಮ್ಮ ಎಲ್ಲ ಮನಸ್ಸಿನಲ್ಲಿರುವ ಇತರ ವಿಚಾರಗಳನ್ನು ಬದಿಗಿರಿಸಿ ಅಲ್ಲಿ ಸ್ವಲ್ಪ ಚಿಂತನೆಯನ್ನು ನಡೆಸಬೇಕು. ಈ ಅಭ್ಯಾಸವನ್ನು ಮಾಡಿಕೊಂಡಾಗ ಅಲ್ಲಿ ನಮಗೆ ತನ್ನಷ್ಟಕ್ಕೆ ತಾನೇ ಅಲ್ಲಿ ಒಂದು ರೀತಿಯಾದಂಥ ಜ್ಞಾನೋದಯ ಉಂಟಾಗ್ತದೆ. ಈ ಮನುಷ್ಯ ಜನ್ಮ ಅಂತ ಹೇಳುವಂಥದ್ದು ನಾವು ವ್ಯರ್ಥಪಡಿಸಿಕೊಳ್ಳಬಾರದು, ಇದರಿಂದ ಏನಾದರೂ ಸಾಧನೆಯನ್ನು ಮಾಡಿಕೊಳ್ಬೇಕು, ತಾವು ಹುಟ್ಟಿದ್ದಕ್ಕೆ ಏನಾದರೂ ಸಾರ್ಥಕವನ್ನು ಮಾಡಿ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು, ಇತ್ಯಾದಿ ಇತ್ಯಾದಿ ಚಿಂತನೆಗಳು ಮನುಷ್ಯನಿಗೆ ಅಲ್ಲಿ ತನ್ನಿಂದ ತಾನೇ ಅಲ್ಲಿ ಬರ್ತದೆ. ಆದರೆ ಈ ರೀತಿಯಾಗಿ ಚಿಂತನೆಯನ್ನು ಮಾಡುವಂತಹ ಒಂದು ಆ ಮನಸ್ಸು ಅಂತ ಹೇಳುವಂಥದ್ದು ಅಲ್ಲಿ ಮುಖ್ಯವಾಗಿ ಮೊದಲಾಗಿ ಇರಬೇಕು. ಇದರಿಂದ ಏನು ಲಾಭ ಅಂದರೆ, ಈ ಪ್ರಪಂಚ ಅಂತ ಹೇಳುವಂಥದ್ದು ಬಹಳ ವಿಶೇಷವಾದಂತಹ ಭಗವಂತನ ಸೃಷ್ಟಿಯಾಗಿದೆ, ಅದರಲ್ಲಿ ನಾವೊಂದು ಪಾತ್ರಧಾರಿಗಳಾಗಿದ್ದೇವೆ. ಹೀಗಿರುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ದೇಶವಾಗಲಿ, ಯಾವುದೇ ಒಂದು ರಾಜ್ಯವಾಗಲಿ, ಅಥವಾ ಊರಾಗಲಿ, ಮನುಷ್ಯರಾಗಲಿ, ಅಥವಾ ಒಂದು ಸಮಾಜವೇ ಆಗಲಿ, ಅದು ಉನ್ನತವನ್ನು ಪಡೆಯಲಿಕ್ಕೆ ಅಥವಾ ಶ್ರೇಷ್ಠತೆಯನ್ನು ಪಡೆಯಲಿಕ್ಕೆ ಅಲ್ಲಿ ತೀವ್ರವಾದಂತಹ ಒಂದು ಮಿಡಿತವನ್ನು ಅಥವಾ ತುಡಿತವನ್ನು ಹೊಂದಿರುವಂತಹ ವ್ಯಕ್ತಿಯ ಅಲ್ಲಿ ಜನನ ಆಗಲೇಬೇಕು. ತೀವ್ರವಾದಂಥ ಇಚ್ಛಾಶಕ್ತಿ ಉಳ್ಳವರು ಅಲ್ಲಿ ಆ ಸಮಾಜದಲ್ಲಿ ಇರಬೇಕು. ಹಾಗಾಗಿ ಒಂದು ದೇಶದ ಅಭಿವೃದ್ಧಿ ಅಥವಾ ನಮ್ಮ ಅಭಿವೃದ್ಧಿ, ಯಾವುದೇ ತರನಾದಂತಹ ವಿಕಾಸಕ್ಕೆ ಅಲ್ಲಿ ಮುಖ್ಯವಾಗಿ ಈ ದೈವೀ ಸಂಪತ್ತು ಅಂತ ಹೇಳುವಂಥದ್ದು ಬಹಳ ಮುಖ್ಯ. ಮನುಷ್ಯನಾಗಿ ಹುಟ್ಟಿದ್ರೆ ತೊಂದರೆ ಅಥವಾ ವಿಶೇಷತೆ ಅನ್ನಿಸುವುದಿಲ್ಲ. ಅವನು ಮಾಡುವಂಥ ಕಾರ್ಯ, ಅವನು ಯೋಚಿಸುವಂತಹ ವಿಚಾರಗಳು, ಇವು ಬಹಳ ವಿಶೇಷವಾಗಿ ಇರುತ್ತದೆ. ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಕಾರಣಗಳಲ್ಲಿ ವಿಶಿಷ್ಟ ಗುಣಗಳನ್ನು ಅಳವಡಿಸಿಕೊಂಡು ಬಹಳ ವೈಭವಶಾಲಿ ಆಗಿ ಬೆರೆತು. ನಾವು ಕೃಷ್ಣದೇವರಾಯನ ಕತೆ ಕೇಳ್ತೇವೆ. ಕೃಷ್ಣದೇವರಾಯನು ಆಡಳಿತವನ್ನು ನಡೆಸುತ್ತಿರುವಂಥ ಸಂದರ್ಭದಲ್ಲಿ ರಸ್ತೆ ಬದಿಗಳಲ್ಲಿ ಅಲ್ಲಿ ಚಿನ್ನಾಭರಣಗಳನ್ನು ಸೇರಿನಲ್ಲಿ ಅಳತೆ ಮಾಡಿ ಮಾರ್ತಿದ್ರು ಅಂತ. ನಮಗದು ಈಗ ಊಹಿಸ್ಲಿಕ್ಕೂ ಕಷ್ಟ ಆಗ್ತದೆ. ಈಗ ಮನೆಯಲ್ಲಿ ಒಂದಿಷ್ಟು ಚಿನ್ನವನ್ನು ಇಟ್ಟರು ಕೂಡ ಅದನ್ನು ಹೇಗೆ ಕಾಪಾಡಿಕೊಳ್ಳುವುದೆಂಬಂಥ ಚಿಂತೆಯೇ ನಮಗಿರ್ತದೆ. ಹಾಗಿರುವಾಗ ಆ ಕೃಷ್ಣದೇವರಾಯನ ಕಾಲದಲ್ಲಿ ಅಂತಹ ವೈಭವ ಇತ್ತು ಅಂತೇಳಿದರೆ ಅದು ನಮಗೆ ನಂಬಲಿಕ್ಕೆ ಸಾಧ್ಯವಿಲ್ಲ. ಆದರೂ ಅಂತಹ ಒಂದು ವಿಶೇಷವಾದಂಥ ಸಂದರ್ಭ ಅಂದು ಇತ್ತು. ಅದಕ್ಕೆ ಕಾರಣ ಆ ವೈಭವಶಾಲಿ ಆಗುವುದಕ್ಕೆ ಅಲ್ಲಿ ಆ ರಾಜನು, ಅಲ್ಲಿಯ ಪ್ರಜೆಗಳು ವಿಶೇಷವಾದಂಥ ವಿಶಿಷ್ಟ ಗುಣಗಳನ್ನು ಹೊಂದಿರುವುದಕ್ಕೆ ಕಾರಣವಾಗಿರುತ್ತದೆ. ಹಾಗಾದರೆ ತದನಂತರ ಆ ವೈಭೋಗವು ಪತನವಾಗಲಿಕ್ಕೆ ಕಾರಣ ಏನು? ಅದು ಯಾಕೆ ಈಗ ಮುಂದುವರಿಯದೇ ಇರಲಿಕ್ಕೆ ಕಾರಣ ಅಂದರೆ, ಅದಕ್ಕೆ ವಿರುದ್ಧ ಪದ ಅಂದರೆ ಅವುಗಳ ಮುಖ್ಯ ಕಾರಣ ಅಂದರೆ ದುರ್ಗುಣಗಳ ಪ್ರಭಾವದಿಂದ, ಮತ್ತೆ ಬಂದು ಆಳಿದಂಥ ಅರಸರಲ್ಲಿರುವಂಥ ದುರ್ಗುಣಗಳ ಪ್ರಭಾವದಿಂದ ಆ ವೈಭೋಗ ಅಂತ ಹೇಳುವಂಥದ್ದು ಅಲ್ಲಿ ನಾಶ ಆಗಲಿಕ್ಕೆ ಅಲ್ಲಿ ಕಾರಣ ಆಗ್ತದೆ. ಹಾಗಾದರೆ ಒಂದು ಶ್ರೇಷ್ಠತೆಯನ್ನು ಪಡೆಯಲಿಕ್ಕೆ ಅಲ್ಲಿ ಮುಖ್ಯವಾಗಿ ಮನುಷ್ಯನಲ್ಲಿ ವಿಶೇಷವಾದಂಥ ವಿಶಿಷ್ಟ ಗುಣಗಳು ಇರಬೇಕು. ಅದನ್ನೇ ಹಿರಿಯರು ಅಥವಾ ಋಷಿಮುನಿಗಳು ಅದನ್ನು ಕಂಡುಕೊಂಡು ಶ್ರೇಷ್ಠತೆಯನ್ನು ಪಡೆದರು. ಹಾಗಾದರೆ ಆ ವಿಶಿಷ್ಟ ಗುಣಗಳನ್ನು, ದೈವೀ ಸಂಪತ್ತನ್ನು ಪಡೆಕೊಳ್ಳಿಕ್ಕೆ ಮನುಷ್ಯನಲ್ಲಿ ಯಾವ ತರನಾದಂತಹ ಗುಣಗಳು ಬೇಕು, ಅವುಗಳಲ್ಲಿ ಕೆಲವುಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಶ್ರೇಷ್ಠ ವ್ಯಕ್ತಿಗಳು ಜೀವನದಲ್ಲಿ ಅಳವಡಿಸಿಕೊಂಡು ಅತ್ಯುತ್ತಮ ವ್ಯಕ್ತಿಗಳು ಎನಿಸಿಕೊಂಡವರು ಆಗಿ ಹೋಗಿದ್ದಾರೆ. ಆದರೆ ಅಂತಹವರ ಹೆಜ್ಜೆ ಗುರುತು ಇಂದು ಸಮಾಜದಲ್ಲಿದೆ. ಅನೇಕ ನಮ್ಮ ಶ್ರೇಷ್ಠ ಪುರಾಣಗಳಲ್ಲಿ ಆಗಲಿ ಅಥವಾ ಇತಿಹಾಸದಲ್ಲಿ ಆಗಲಿ ನಾವು ಅನೇಕರ ಹೆಸರುಗಳನ್ನು ಇವತ್ತಿಗೂ ಕೂಡ ಅನೇಕ ಸಂದರ್ಭಗಳಲ್ಲಿ ನಾವು ಅಲ್ಲಿ ಹೆಸರನ್ನು ಉಚ್ಚರಿಸುವಂಥದ್ದು, ನೆನಪು ಮಾಡಿಕೊಳ್ಳುವಂಥದ್ದು ಕಾಣ್ತೇವೆ. ಇದಕ್ಕೆ ಅವರಲ್ಲಿರುವಂಥ ಆ ವಿಶಿಷ್ಟ ಗುಣಗಳು, ದೈವೀ ಸಂಪತ್ತು ಅದಕ್ಕೆ ಮುಖ್ಯ ಕಾರಣವಾಗಿರುತ್ತದೆ. ಹಾಗಾದರೆ ಆ ವಿಶಿಷ್ಟ ಗುಣಗಳು ಹೇಗೆ ಅಂದರೆ, ಅವರ ಗುಣಗಳು ನೀರಿನಂತೆ. ನಾವು ಯಾಕೆ ಇಲ್ಲಿ ನೀರಿನಂತೆ ಅಂತ ಹೇಳ್ತೇವೆ ಅಂದರೆ, ನೀರಿನ ಗುಣವೇ ಹಾಗೆ. ಪ್ರತಿಯೊಂದು ಜೀವಿಗೂ ಕೂಡ ಅಣುರೇಣು ತೃಣಕಾಷ್ಟ ಅಂತ ಹೇಳ್ತೇವೆ. ನಾವು ಪ್ರತಿಯೊಂದು ಸಸ್ಯ ಸಂಕುಲವಾಗಲಿ, ಪ್ರಾಣಿಗಳಿಗಾಗಲಿ, ಪಕ್ಷಿಗಳಿಗಾಗಲಿ, ಮನುಷ್ಯನಿಗಾಗಲಿ, ಅವರು ಬದುಕಬೇಕು ಅಂತಿದ್ರೆ ಅಲ್ಲಿ ನೀರು ಅಂತ ಹೇಳುವಂಥದ್ದು
ಅತ್ಯಂತ ಅವಶ್ಯಕವಾಗಿರುತ್ತದೆ. ನೀರಿಲ್ಲದಿದ್ದರೆ ಯಾವ ಜೀವಿಯೂ ಬದುಕಿ ಉಳಿಯಲಿಕ್ಕೆ ಸಾಧ್ಯವಿಲ್ಲ. ಈ ಪ್ರಪಂಚವೇ ನಾಶವಾಗಿ ಹೋಗಬಹುದು. ಅದಕ್ಕೆ ನಾವು ಬರಗಾಲ ಬಂತು, ದೇಶ ನಾಶ ಆಯಿತು ಅಂತ. ಹಾಗೆ ಆದರೆ ನೀರಿನ ಗುಣ ಏನು? ನಾವೆಲ್ಲವೂ ನಿಕೃಷ್ಟವಾಗಿ ಎಣಿಸಿದಂತಹ ಎತ್ತರದಿಂದ ಕೆಳಕ್ಕೆ ಹರಿಯುವಂತಹ ವಿಶಿಷ್ಟವಾದ ಗುಣ. ನಾನು ಈ ಪ್ರಪಂಚದ ಜೀವ ಸಂಕುಲಕ್ಕೆ ನಾನು ಆಧಾರ ಸ್ತಂಭವಾಗಿದ್ದೇನೆ, ನಾನೇ ಕಾರಣ ಎಂಬಂತಹ ಹೆಮ್ಮೆ ಇಲ್ಲ. ಆದರೆ ಅದರ ಗುಣ ಅಂತ ಹೇಳುವಂಥದ್ದು ಕೆಳಮುಖವಾಗಿ ಹರಿಯುವಂಥದ್ದು. ಇದೆಲ್ಲ ಈ ಸೂಕ್ಷ್ಮತೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಂಡು ಆ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಆ ದೈವಿ ಸಂಪತ್ತಿನ ಒಂದು ಗುಣ ಕೂಡ ನಮಗೆ ಬಹಳ ಮುಖ್ಯವಾಗಿ ಇರುತ್ತದೆ. ಹಾಗಾದರೆ ಈ ವಿಶಿಷ್ಟ ಗುಣಗಳು ನಮ್ಮಲ್ಲಿ ಇರಬೇಕು, ಮುಖ್ಯವಾಗಿ ಪ್ರಾಮಾಣಿಕತೆ. ಈ ಪ್ರಾಮಾಣಿಕತೆ ಅಂತ ಹೇಳಿದರೆ ಈಗಿನ ಕಾಲದಲ್ಲಿ ಅದಕ್ಕೆ ಬೆಲೆ ಅಂತ ಹೇಳುವಂಥದ್ದು ಇಲ್ಲ. ಅದು ಬಹಳ ಒಂದು ಹಾಸ್ಯಾಸ್ಪದವಾದಂತಹ ಒಂದು ಶಬ್ದ ಆಗಿಬಿಟ್ಟಿದೆ. ಆದರೆ ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗಬೇಕು ಅಂತಿದ್ರೆ ಅವನಲ್ಲಿ ಪ್ರಾಮಾಣಿಕತೆ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾಗಿ ಇರುತ್ತದೆ. ಇಲ್ಲಿ ಪ್ರಾಮಾಣಿಕತೆ ಅಂತ ಹೇಳಿದರೆ ನಾವು ತಿಳ್ಕೊಳ್ಬೋದು, ಬೆಳಿಗ್ಗೆ ಒಂದು 10 ಗಂಟೆಯಿಂದ ಸಾಯಂಕಾಲ ಒಂದು 5 ಗಂಟೆವರೆಗೆ ನಾವು ಕೆಲಸಕ್ಕೆ ಹೋಗ್ತೇವೆ. ಆ ಕೆಲಸ ಮಾಡುವಲ್ಲಿ ನಾವು ಪ್ರಾಮಾಣಿಕರಾಗಿರಬೇಕು. ಆ ಪ್ರಾಮಾಣಿಕತೆ ಅಲ್ಲ, ಅದರ ಜೊತೆಯಲ್ಲಿ ನಮಗೆ ನಾವು ಮೊದಲು ಪ್ರಾಮಾಣಿಕರಾಗಿರಬೇಕು. ಇದು ಬಹಳ ಮುಖ್ಯವಾದುದು. ಹೇಗೆ ನಮಗೆ ಮೊದಲು ನಾವು ಪ್ರಾಮಾಣಿಕರಂದರೆ, ನಾವು ಇದ್ದೇವೋ ಅವನು ಮೊದಲು ಒಪ್ಪಿಕೊಳ್ಬೇಕು. ನಾವು ಹೇಗೆ ಇದ್ದೇವೆ, ನಮ್ಮ ವಿಶೇಷತೆ ಏನು, ಅದನ್ನು ನಾವು ಮೊದಲು ಒಪ್ಪಿಕೊಳ್ಬೇಕು. ಕೆಲವರಿಗೆ ಅದೆಲ್ಲ ಇಲ್ಲ, ನಮ್ಮ ಇರುವಿಕೆಯನ್ನು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನನ್ನಲ್ಲಿ ಇಂಥ ಕೀಳರಿಮೆ ಉಂಟು, ಯಾರೂ ಒಪ್ಪುವುದಿಲ್ಲ. ನನ್ನಲ್ಲಿ ಇಂಥ ಒಂದು ನ್ಯೂನ್ಯತೆ ಉಂಟು, ಅದನ್ನು ಒಪ್ಪುವುದಿಲ್ಲ. ಆ ಪ್ರಾಮಾಣಿಕತೆ ಅಂತ ಹೇಳುವಂಥದ್ದು ಮನುಷ್ಯನಲ್ಲಿ ಮೊದಲು ಇರಬೇಕು. ಸತ್ಯವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ಸಾಮರ್ಥ್ಯವು ಇದ್ದಾಗಲೇ ಬದುಕನ್ನು ನಾವು ಬಂದಂತೆ ಸ್ವೀಕರಿಸಲಿಕ್ಕೆ ಸಾಧ್ಯ ಉಂಟು. ನನ್ನಿಂದ ಒಂದು ಇಷ್ಟು ಭಾರವನ್ನು ಎತ್ತಲಿಕ್ಕೆ ಆಗುವುದಿಲ್ಲ ಅಂತೇಳಿ ನನಗೆ ಗೊತ್ತುಂಟು. ಆದರೂ ನಾನು ಎತ್ತುತ್ತೇನೆ ಅಂತ ಹೇಳುವಂಥ ಜಂಬ ಅವನಲ್ಲಿ ಇರಬಾರದು. ಯಾಕಂದರೆ ನನ್ನಲ್ಲಿ ಏನು ಸಾಮರ್ಥ್ಯ ಇದೆ ಅದನ್ನು ನಾವು ಸತ್ಯವನ್ನು ಒಪ್ಪಿಕೊಳ್ಳಬೇಕು. ಆಗ ನಮ್ಮಲ್ಲಿರುವಂಥ ವಿಶೇಷವಾದಂತಹ ಆ ಬದುಕನ್ನು ನಮಗೆ ಸ್ವೀಕಾರ ಮಾಡಲಿಕ್ಕೆ ಅಥವಾ ಆ ಬದುಕಿನಲ್ಲಿ ನಾವು ವಿಶೇಷವಾದಂಥ ಸಾಧನೆಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟಾಗುತ್ತದೆ. ಆಗ ನಮ್ಮಲ್ಲಿ ಕೀಳರಿಮೆ ಅಂತ ಬರುವುದಿಲ್ಲ. ನಾವು ಮಾಡುವಂಥ ಕ್ರಿಯೆಗಳಲ್ಲಿ ಪ್ರಾಮಾಣಿಕತೆ ಇರಬೇಕು. ಕರ್ಮ ಸಿದ್ಧಾಂತದ ಬಗ್ಗೆ ಅಲ್ಲಿ ನಂಬಿಕೆ ಇರಬೇಕು. ಕರ್ಮ ಸಿದ್ಧಾಂತ ಅಂದರೆ ಏನು ಅಂದರೆ, ಮುಖ್ಯವಾಗಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಮುಂದೆ ನಮಗೆ ಅದು ಒಳ್ಳೆಯ ಪರಿಣಾಮ ಬೀರುತ್ತದೆ. ಅದು ಇಂದಲ್ಲದಿದ್ದರೆ ಇನ್ನೆಂದಾದರೂ ಕೂಡ ಆ ಪರಿಣಾಮ ಅಂತ ಹೇಳುವಂಥದ್ದು ಬಿದ್ದೇ ಇರ್ತದೆ. ಅದನ್ನು ನಾವು ವಿಶ್ವ ಪರಿಣಾಮ ಅಂತ ಹೇಳ್ತೇವೆ. ಯಾವುದೇ ಒಳ್ಳೆಯ ಕೆಲಸ ಮಾಡಿದಾಗ ಅದು ಈಗಲೇ ನಮಗೆ ಒಳ್ಳೆಯದಾಗಬೇಕು ಅಂತಿಲ್ಲ. ಹಾಗೆ ಕೆಟ್ಟ ಕೆಲಸಗಳನ್ನು ಮಾಡಿದಾಗಲೂ ಕೂಡ ಅದು ಇಂದಲ್ಲದಿದ್ದರೆ ಇನ್ನೆಂದಾದರೂ ಅದು ಕೆಟ್ಟ ಪರಿಣಾಮವೇ ಬಿದ್ದು ಬೀಳ್ತದೆ. ಅದನ್ನೇ ನಾವು ಹೇಳುವಂಥದ್ದು ಗ್ರಹಚಾರ, ಗ್ರಹಗತಿ, ಪೂರ್ವಜನ್ಮದ ಪುಣ್ಯ, ಆ ಸಂಸ್ಕಾರ ಇತ್ಯಾದಿ ಅನೇಕ ಶಬ್ದಗಳನ್ನು ನಾವು ಅಲ್ಲಿ ಉಪಯೋಗ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಈ ವಿಶೇಷವಾಗಿ ಈ ವಿಚಾರದ ಕುರಿತು ಕರ್ಮ ಸಿದ್ಧಾಂತದ ಬಗ್ಗೆ ನಮಗೆ 100ಕ್ಕೆ 100ರಷ್ಟು ನಂಬಿಕೆ ಅಂತ ಹೇಳುವಂಥದ್ದು ಇರಬೇಕು. ಹಾಗೆ ನೋಡಿ, ಮುಖ್ಯವಾಗಿ ನಕರ್ಮಣನ ಪ್ರಜೆಯ ಧನೇನ ತ್ಯಾಗೇನೈಕೇನ ಅಮೃತತ್ವ ಮಾನುಷು ಅಂತ. ಪ್ರಪಂಚದಲ್ಲಿ ನಿಮಿಷ ನಿಮಿಷಕ್ಕೂ 100,000 ಜನರು ಹುಡ್ತಾರೆ, 100,000,000 ಜನರು ಹುಟ್ಟು ಮತ್ತು ಸಾವಿನಲ್ಲಿ ತುತ್ತಾಗ್ತಾರೆ. ಆದರೆ ಕೆಲವರು ಹುಟ್ಟಿದ್ದಕ್ಕೂ ಅರ್ಥ ಇಲ್ಲ, ಸತ್ತದ್ದಕ್ಕೂ ಅರ್ಥ ಆಗಿಲ್ಲ ಅಂದರೆ ಯಾರಿಗೂ ಗೊತ್ತಾಗುವುದಿಲ್ಲ. ನಾವು ಹೇಳ್ತೇವೆ ಸಗಣಿಯಲ್ಲಿ 1,000, ಮಧ್ಯಾಹ್ನಕ್ಕೆ ಲಯ ಅಂತ. ಸಗಣಿಯಲ್ಲಿ 100 ಕ್ರಿಮಿಕೀಟಗಳು ಹುಡ್ತವೆ. ಮಧ್ಯಾಹ್ನ ಪ್ರಖರವಾದಂಥ ಸೂರ್ಯನ ಕಿರಣಗಳು ಬಿದ್ದಂಥ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಆ ಬಿಸಿಲಿನ ಶಾಖಕ್ಕೆ ನಾಶವಾಗಿ ಹೋಗ್ತವೆ. ಹಾಗೆ ಮನುಷ್ಯನ ಜೀವನ ಅಂತ ಹೇಳುವಂಥದ್ದು ಆಗಬಾರದು. ಹಾಗಾದರೆ ಅದನ್ನು ಹೇಗೆ ಸಾರ್ಥಕ್ಯವನ್ನು ಪಡ್ಕೊಳ್ಬೇಕು ಅಂದರೆ, ಬದುಕು ಸತ್ತಂತೆ ಇರಬಾರದು, ಸತ್ತರೂ ಬದುಕಿದಂತೆ ಇರಬೇಕು. ಅದು ಮನುಷ್ಯನ ಮುಖ್ಯ ಗುಣವಾಗಿರಬೇಕು. ಹೇಗೆ? ಮುಖ್ಯವಾಗಿ ಬದುಕಿದ ಸತ್ತ ಮೇಲೆ ಬದುಕುವಂಥದ್ದು ಹೇಗೆ? ಒಂದು ಒಳ್ಳೆಯ ಶಾಲೆಯನ್ನು ಕಟ್ಟಿ, ಅದರಲ್ಲಿ ಮುಂದೆ 100,000 ಮಕ್ಕಳು ಕಲಿತು ಹೋಗ್ತಾರೆ. ಆಗ ನೆನಪು ಮಾಡಿಕೊಳ್ತಾರೆ, ಇಂಥ ಒಬ್ಬ ಪುಣ್ಯಾತ್ಮ ಶಾಲೆಯನ್ನು ಕಟ್ಟಿದ, ನಾವು ಅಲ್ಲಿ ಕಲಿತುಕೊಳ್ತಾ ಇದ್ದೇವೆ. ಆಗ ಅವನು ಸತ್ತಿದ್ದರೂ ಕೂಡ ಅವನ ನೆನಪನ್ನು ಜನರು ಮಾಡುವ ಮೂಲಕ ಅವನು ಬದುಕಿದಂತೆಯೇ, ಅದು ಶಾಲೆ ಆಗಿರಲಿ, ಸಾಲು ಮರಗಳೇ ಆಗಿರಲಿ, ಕೊಳ್ಳ ಬಾವಿಗಳೇ ಆಗಿರಲಿ,
ಅಂತೂ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ನಿರಂತರವಾಗಿ ಅದು ಪ್ರಯೋಜನ ಬೀರುವಂಥ ಕೆಲಸವನ್ನು ಮಾಡಿದ ಅವನ ಹೆಸರು ಮತ್ತು ಅವನ ವಿಚಾರಗಳು ಜನರ ಮನಸ್ಸಿನಲ್ಲಿ ಪ್ರಪಂಚದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಇದೇ ವಿಶಿಷ್ಟ ಗುಣಗಳನ್ನು ಹೊಂದು ಜನರು ವೈಭವಶಾಲಿಗಳಾಗಿ ಇರುವಂಥದ್ದು. ಇದನ್ನೇ ನಾವು ದೈವೀ ಸಂಪತ್ತು ಅಂತ ನಾವು ಇಲ್ಲಿ ಗುರುತಿಸಲಾಗಿದೆ. ಹಾಗೆ ಇನ್ನು ಕೆಲವರು ಯಜ್ಞಯಾಗಾದಿಗಳನ್ನು ಮಾಡ್ತಾರೆ, ರಾಜ್ಯವನ್ನು ಕಟ್ಟಿದರು, ಕೋಶವನ್ನು ಮಾಡಿದರು, ಪ್ರಜೆಗಳನ್ನು ಆಡಳಿತವನ್ನು ನಡೆಸಿದರು. ಆದರೆ ಇದೆಲ್ಲವೂ ಕೂಡ ಇಂತಹ ಅನೇಕ ಕಾರ್ಯಗಳನ್ನು ಜನರು ಮಾಡ್ತಾರೆ, ಆದರೆ ಈ ಹೆಸರು ಅಂತ ಹೇಳುವಂಥದ್ದು ಆ ಸಂದರ್ಭದಲ್ಲಿ ಮಾತ್ರ ಉಳಿತದೆ ವಿನಃ ನಿರಂತರವಾಗಿ ಅದರಿಂದ ಉಳಿಯುವುದಿಲ್ಲ. ಅವರು ಇರುವವರೆಗೆ ಸ್ವಲ್ಪ ಜನ ಅವರ ಬಗ್ಗೆ ನೆನಪು ಮಾಡಿಕೊಳ್ತಾರೆ, ಅವರ ಹೆಸರು ಅಂತ ಹೇಳುವಂಥದ್ದು ಇರ್ತದೆ. ಆದರೆ ಸತ್ಯ ಹರಿಶ್ಚಂದ್ರನ ಹಾಗೆಯೋ, ಶ್ರೀಕೃಷ್ಣ ಪರಮಾತ್ಮನ ಹಾಗೆಯೋ, ರಾಮಕೃಷ್ಣ ಪರಮಹಂಸರಂತೆಯೋ, ಯೇಸು ಕ್ರಿಸ್ತನಂತೆಯೋ, ಹೀಗೆ ಅಂತಹವರ ವಿಚಾರಗಳು ನಿರಂತರವಾಗಿ ಸೂರ್ಯಚಂದ್ರರಿರುವವರೆಗೆ ನಾವು ನೆನಪು ಮಾಡಿಕೊಳ್ತೇವೆ. ಸಾಮಾನ್ಯವಾಗಿ ರಾಜ್ಯವನ್ನು ಆಳಿದವರು ಆಗಲಿ, ಯಜ್ಞ ಯಾಗಾದಿಗಳನ್ನು ಮಾಡಿದವರ ಹೆಸರು ಅಂತೇಳುವಂಥದ್ದು ನಿರಂತರವಾಗಿ ಜನರ ಮನಸ್ಸಿನಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಕರ್ಮಣ ಅಂದರೆ ತಾನು ಮಾಡುವ ಇಂತಹ ಭೌತಿಕ ಕಾರ್ಯಗಳಿಂದ ಮಾನವ ಅಮರನಾಗಲಾರ, ಅವನ ಹೆಸರು ಚಿರಸ್ಥಾಯಿಯಾಗಿ ಉಳಿಯಲಾರದು. ಹಾಗೆ ನ ಪ್ರಯೋಜನ ಅಂದರೆ ಪುತ್ರ ಸಂಪತ್ತನ್ನು ಮನುಷ್ಯರು ಪಡೀತಾರೆ. ಕೆಲವರು 110 ಮಕ್ಕಳನ್ನು ಪಡೀತಾರೆ. ಈಗಿನ ಕಾಲದಲ್ಲಿ ಅದು ಕಷ್ಟ ಸಾಧ್ಯವಾದರೂ ಹಿಂದಿನ ಕಾಲದಲ್ಲಿ ಎಲ್ಲ ಆ ರೀತಿಯಾದದ್ದು ಉಂಟು. ಹಾಗಾಗಿ ಹೆಚ್ಚು ಮಕ್ಕಳನ್ನು ಪಡೆದಿದ್ದರಿಂದ ಹೆಚ್ಚು ಪ್ರಯೋಜನ ಅವನಿಗೆ, ಆದರೂ ಕೂಡ ಅವನ ಕೀರ್ತಿ ಅಂತೇಳುವಂಥದ್ದು ಹೆಚ್ಚು ಕಾಲ ಉಳಿಲಿಕ್ಕೆ ಸಾಧ್ಯವಿಲ್ಲ. ತಂದೆಯ ಹೆಸರು ಮಗ ಹೇಳಬಹುದು, ಹಾಗೆ ಮತ್ತೆ ಪುನಃ ಅಜ್ಜನ ಹೆಸರನ್ನು ಹೇಳಬಹುದು, ಆದರೆ ಅವನ ತಂದೆಯನ್ನು ಅಥವಾ ಮುಂದಿನ ತಲೆಮಾರಿನ ಹೆಸರನ್ನು ಯಾರೂ ನೆನಪಿಟ್ಟುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಮುತ್ತಜ್ಜನ ಹೆಸರು ಹೇಳಲಿಕ್ಕೆ ಈಗಿನ ಹೆಚ್ಚಿನ 175 ಜನರಿಗೆ ಸಾಧ್ಯವಿಲ್ಲ. ಯಾಕಂದರೆ ಮಕ್ಕಳಾಗುವುದರಿಂದ ಏನು ಪ್ರಯೋಜನ ಅಂತ ಹೇಳುವಂಥದ್ದು ಅವನ ಕೀರ್ತಿ ಶಾಶ್ವತವಾಗಿ ಉಳಿಯುವಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ಸಹಾಯವಾಗಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅದನ್ನು ನಾವು ನ ಪ್ರಯೋಜನ ಅಂತ ಹೇಳಿ ನಾವು ಕರೆಯುತ್ತೇವೆ. ಹಾಗೆ ನ ಧನೇನ ಅಂದರೆ ಐಶ್ವರ್ಯವು ಮಾನವನ ಹಿರಿಮೆಗೆ, ಅವನ ಸಂಪೂರ್ಣವಾದಂಥ ಕೀರ್ತಿಗೆ ಅದು ಸಹಾಯವನ್ನು ಮಾಡುವುದಿಲ್ಲ. ನಾವು ಧನ, ಕನಕ, ಐಶ್ವರ್ಯ, ಆಸ್ತಿ, ಅಂತಸ್ತು ಇತ್ಯಾದಿಗಳನ್ನು ಯಥೇಚ್ಛವಾಗಿ ಸಂಪಾದನೆಯನ್ನು ಮಾಡಿದರೂ ಕೂಡ ಸತ್ತ ನಂತರ ಅವನ ಜೊತೆ ಅದು ಬರುವುದಿಲ್ಲ. ಹಾಗೆ ಅಲ್ಲಿ ಅದು ಯಾವುದೇ ರೀತಿಯಾದಂತಹ ಅವನ ಕೀರ್ತಿಯನ್ನು ಉಳಿಸಲಿಕ್ಕೆ ಅದು ಸಹಾಯ ಮಾಡಲಾರದು. ಹಾಗಾದರೆ ಹೇಗೆ ನಾವು ಕೀರ್ತಿಯನ್ನು ಉಳಿಸಿಕೊಳ್ಳಬಹುದು ಅಂದರೆ, ನಾವು ತ್ಯಾಗಶೀಲರಾದಾಗ ಮಾತ್ರ ಮನುಷ್ಯನ ಕೀರ್ತಿ ಅಂತ ಹೇಳುವಂಥದ್ದು ಅಲ್ಲಿ ನಿರಂತರವಾಗಿ ಉಳಿಲಿಕ್ಕೆ ಸಾಧ್ಯ ಉಂಟು. ಹೇಗೆ ತ್ಯಾಗಶೀಲರಾಗುವುದು ಅಂದರೆ, ನಾವು ಹೆಚ್ಚಿನವರು ದಾನವನ್ನು ಮಾಡ್ತಾರೆ, ಧರ್ಮವನ್ನು ಮಾಡ್ತಾರೆ, ಆದರೆ ಅದರ ಹಿಂದೆ ಒಂದು ವ್ಯಾಪಾರ ಬುದ್ಧಿ ಅಂತ ಹೇಳುವಂಥದ್ದು ಇರುತ್ತದೆ. ನಾನು ದಾನ ಮಾಡಿದೆ ಅದು ಕೀರ್ತಿಗಾಗಿ, ಇನ್ನು ಅದು ಬಿಟ್ಟು ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತೇಳಿ. ಆದರೆ ಧರ್ಮರಾಜ ಅಲ್ಲಿ ಹೇಳ್ತಾನೆ, ನಾವು ಯಾವುದೇ ರೀತಿಯಾದಂತಹ ದಾನವನ್ನು ಮಾಡಿದರೂ ಕೂಡ ಅಲ್ಲಿ ನಮ್ಮಲ್ಲಿ ಸ್ವಾರ್ಥ ಅಂತ ಹೇಳುವಂಥದ್ದು ಇರಬಾರ್ದು. ಅದು ಸ್ವಾರ್ಥ ಅಂತ ಹೇಳಿ ಇದ್ದರೆ ಅದರಲ್ಲಿ ಪುಣ್ಯ ಅಂತ ಹೇಳುವಂಥದ್ದು ಇಲ್ಲ. ಅದು ಕೇವಲ ವ್ಯಾಪಾರವಾಗಿ ಮಾತ್ರ, ನಾವು ಹೆಸರು ಪಡೆಯುವುದಕ್ಕಾಗಿ ದಾನ ಮಾಡಿದೆ, ಪುಣ್ಯವನ್ನು ಪಡೆಯುವುದಕ್ಕಾಗಿ ದಾನ ಮಾಡಿದೆ, ಆದರೆ ನಿಷ್ಕಾಮ ಕರ್ಮದ ಮೂಲಕ ನಾವು ಅಲ್ಲಿ ದಾನವನ್ನು ಮಾಡಬೇಕು. ಆ ಮಾಡಿದಂತಹ ದಾನವು ಕೂಡ ನಾವು ಸ್ವತಃ ಕಷ್ಟಪಟ್ಟು ನ್ಯಾಯಯುತವಾಗಿ ದುಡಿದಂತಹ ಸಂಪತ್ತಿನಿಂದಲೇ ದಾನ ಮಾಡಬೇಕು ಅಂತ ಅಲ್ಲಿ ಆಧ್ಯಾತ್ಮ ಹೇಳ್ತದೆ. ಋಷಿಮುನಿಗಳು ಕೂಡ ಅದನ್ನು ಪ್ರತಿಪಾದಿಸಿದ್ದಾರೆ. ಆದ್ದರಿಂದ ಜನರು ನಾವು ದಾನ ಮಾಡುವಾಗ ಏನೋ ಒಂದು ಅನ್ಯಾಯ ಮಾರ್ಗದಿಂದವೋ ವಾಮ ಮಾರ್ಗದಿಂದ ಮಾಡಿದಂತಹ ಹಣವನ್ನು ದಾನ ಮಾಡಿದರೆ ಅದರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನವಿಲ್ಲ ಎಂಬುದನ್ನು ನಾವು ಸರಿಯಾಗಿ ಅರ್ಥ ಮಾಡಬೇಕು. ಹಾಗೆ ದೈವಿ ಸಂಪತ್ತು ಅಂದರೆ ಶ್ರೇಷ್ಠರಾಗುವುದಕ್ಕೆ ಇನ್ನೊಂದು ಮುಖ್ಯವಾದಂತಹ ಗುಣ ಅಂತ ಹೇಳುವಂಥದ್ದು ಸಹಾನುಭೂತಿ. ಅದು ಮನುಷ್ಯರಲ್ಲಿ ಇರಬೇಕು. ಪ್ರಾಮಾಣಿಕ ಅಂತ ಹೇಳುವಂಥದ್ದು ಮೊದಲು, ತದನಂತರ ಸಹಾನುಭೂತಿ ಅಂತ ಹೇಳುವಂಥದ್ದು ಬೇಕು. ಅದು ಕೇವಲ ತನ್ನವರಿಗಾಗಿ, ತನ್ನ ಹೆಂಡತಿ ಮಕ್ಕಳಿಗಾಗಿ ಅಥವಾ ತನ್ನನ್ನು ನಂಬಿದವರ ಮೇಲೆ ಇರುವಂಥ ಸಹಾನುಭೂತಿ ಅಲ್ಲ. ಇಡೀ ಪ್ರಾಣಿ ಸಂಕುಲದ ಮೇಲೆ ಸಹಾನುಭೂತಿ ಇರಬೇಕು. ಒಬ್ಬರ ಬದುಕನ್ನು ಗೌರವಿಸುವಂತಹ ಸಹಾನುಭೂತಿ ಬೇಕು. ಪ್ರತಿಯೊಂದು ಪ್ರಾಣಿಯೂ ಕೂಡ ನಮ್ಮಂತೆಯೇ ಎಂಬಂತಹ ಅಲ್ಲಿ ಆ ಕಲ್ಪನೆ ಅಂತ ಹೇಳುವಂಥದ್ದು ಅವನ ಮನಸ್ಸಿನಲ್ಲಿ ಬೇಕು.
ಇದೊಂದು ನಿಕೃಷ್ಟವಾದ ಪ್ರಾಣಿ. ಇವನೊಬ್ಬ ಯಾವುದಕ್ಕೂ ಆಗದಿದ್ದವ. ಅವನನ್ನು ಕಂಡ್ರೆ ಒಂದು ರೀತಿಯಾದಂಥ ತಾತ್ಸಾರ ಮನೋಭಾವನೆ. ಇವನು ಸಣ್ಣ ಕೆಲಸ ಮಾಡುವವ, ಇವನು ಕೀಳು ಜಾತಿಯವ. ಈ ರೀತಿಯಾದಂತಹ ತಾತ್ಸಾರ ಮನೋಭಾವನೆಯನ್ನು ಮನುಷ್ಯ ಹೊಂದಿದಾಗ ಅವನು ಶ್ರೇಷ್ಠ ವ್ಯಕ್ತಿ ಆಗಲಿಕ್ಕೆ ಸಾಧ್ಯವಿಲ್ಲ. ಅವನಲ್ಲಿ ಸಹಾನುಭೂತಿ ಪ್ರತಿಯೊಂದು ಪ್ರಾಣಿಗಳಲ್ಲೂ ಬೇಕು. ಯಾಕಂದರೆ ಪ್ರತಿಯೊಂದು ಪ್ರಾಣಿಯಲ್ಲೂ ಇರುವಂಥ ಆತ್ಮ ಅಂತೇಳುವಂಥದ್ದು, ಜೀವ ಅಂತೇಳುವಂಥದ್ದು, ಅದು ಭಗವಂತನ ಅಂಶವೇ ಆಗಿದೆ ಎಂಬಂತಹ ಪರಿಜ್ಞಾನ ಅಂತೇಳುವಂಥದ್ದು ನಮ್ಮಲ್ಲಿ ಇರಬೇಕು. ಹಾಗೆ ಎಲ್ಲರ ಒಳಿತನ್ನು ಹಾರೈಸುವ ಮತ್ತು ಎಲ್ಲರಲ್ಲೂ ಭಗವಂತನನ್ನು ಕಾಣುವ ಗುಣವನ್ನು ಮನುಷ್ಯ ಬೆಳೆಸಿಕೊಳ್ಬೇಕು. ಏಕೆಂದರೆ ಇಲ್ಲಿ ಎಲ್ಲರೂ ಒಂದೇ, ಒಂದೇ ಬೆಂಕಿಯ ಕಿಡಿಗಳಂತೆ ಎಲ್ಲ ಜೀವಿಗಳು. ಹಾಗೆ ಈ ಸಾಕ್ಷಾತ್ಕಾರ ಉಂಟಾದಾಗ, ಅಂತಹ ಜ್ಞಾನ ಬಂದಾಗ, ಒಂದು ಬೆಂಕಿಯ ಕಿಡಿ, ಆ ಬೆಂಕಿಯ ಕಿಡಿ ಅಂತೇಳುವಂಥದ್ದು ಮೂಲಭೂತವಾಗಿ ಅದು ಬೆಂಕಿಯೇ ಆಗಿರ್ತದೆ, ಕಿಡಿಗಳು ಮಾತ್ರ ಬೇರೆ. ಹಾಗೆ ಪ್ರಾಣಿಗಳು, ಮನುಷ್ಯರು, ಜೀವಿಗಳು ಬೇರೆ ಬೇರೆ ಆದರೂ ಕೂಡ ಎಲ್ಲವೂ ಕೂಡ ಭಗವಂತನ ಅಂಶವೇ ಎಂದು ತಿಳಿದಾಗ ನಮ್ಮಲ್ಲಿ ಸುಜ್ಞಾನ ಅಂತೇಳುವಂಥದ್ದು ಬರ್ತದೆ. ಸುಜ್ಞಾನ ಅಂತೇಳುವಂಥದ್ದು ಬಂದಾಗ ಅಜ್ಞಾನವು ಕಳೆದು ಹೋಗ್ತದೆ. ಅಜ್ಞಾನವು ಕಳೆದು ಹೋದಾಗ ನಮ್ಮಲ್ಲಿರುವ ಅಹಂ ಅಂತೇಳುವಂಥದ್ದು ಅಳಿತದೆ. ಆ ಅಹಂ ಅಂತೇಳುವಂಥದ್ದು ಮನುಷ್ಯನಲ್ಲಿ ಇಲ್ಲದೇ ಇದ್ದಾಗ ಶ್ರೇಷ್ಠ ಕಾರ್ಯಗಳನ್ನು ಮಾಡಲಿಕ್ಕೆ ತನ್ನಿಂದ ತಾನೇ ಅವನಿಗೆ ಸಹಕಾರಿಯಾಗುತ್ತದೆ. ಅವನಲ್ಲಿ ತಾನು ಅಂತೇಳುವಂಥದ್ದು ಬರುವುದೇ ಇಲ್ಲ. ಅದು ಬಂದಾಗ ಮಾತ್ರ ಅವನಿಗೆ ಇತರ ವ್ಯಕ್ತಿಗಳಿಂದ ಮೇಲಿನ ಸ್ಥಾನದಲ್ಲಿ ನಿಂತು ಶ್ರೇಷ್ಠವಾದಂತಹ ಕಾರ್ಯವನ್ನು ಮಾಡಲಿಕ್ಕೆ ತನ್ಮೂಲಕ ಅಲ್ಲಿ ಸಾಧ್ಯವಾಗುತ್ತದೆ. ಹಾಗಾದಾಗ ಸ್ವಾರ್ಥ ಅಂತೇಳುವಂಥದ್ದು ಅಳಿಯುತ್ತದೆ. ಒಂದು ಜೀವಿ ಇನ್ನೊಂದು ಜೀವಿಯನ್ನು ದಬ್ಬಾಳಿಕೆ ಮಾಡಲು ಪ್ರಯತ್ನಿಸುವ, ತನ್ನ ಹಿತಕ್ಕಾಗಿ ಬೇರೆ ಜೀವಿಯನ್ನು ಹಿಂಸಿಸುವ ಪ್ರಮೇಯಗಳೇ ಆಗ ಇಲ್ಲಂತಾಗ್ತದೆ. ಅದನ್ನೇ ನಾವು ಸುಜ್ಞಾನ ಅಂತ ಹೇಳುವಂಥದ್ದು. ಮುಖ್ಯವಾಗಿ ತಾನು ಬೇರೆ, ಜಗತ್ತು ಬೇರೆ ಎಂಬುದು ಆತ ತಿಳ್ಕೊಳ್ಬಾರ್ದು. ಓ, ಅವನು ಬೇರೆ, ಈ ಜಗತ್ತು ಬೇರೆ, ನಾನು ಬೇರೆ, ಈ ರೀತಿಯಾದಂಥ ಭಾವನೆ ಮನುಷ್ಯನಿಗೆ ಬರಬಾರ್ದು. ಈ ಜಗತ್ತಿನೊಳಗೇ ನಾನಿದ್ದೇನೆ, ನನ್ನೊಳಗೆ ಈ ಜಗತ್ತು ಇದೆ ಎಂಬಂತಹ ಜ್ಞಾನ ಮನಸ್ಸಿಗೆ ಬರಬೇಕು, ಆ ಅಭಿಪ್ರಾಯ ಇರಬೇಕು. ಆಗ ಸ್ವಾರ್ಥ ಅಂತೇಳುವಂಥದ್ದು ಸಾಯುವುದಿಲ್ಲ, ಸ್ವಾರ್ಥ ಅಳೆಯದೆ ಶಾಂತಿಯೂ ದೊರೆಯುವುದಿಲ್ಲ. ಹಾಗಾಗಿ ಮನುಷ್ಯನಲ್ಲಿ ತಮ್ಮಲ್ಲಿರುವಂತಹ ಸ್ವಾರ್ಥವನ್ನು ಸಂಪೂರ್ಣವಾಗಿ ಆತ ಕಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಪ್ರತಿಯೊಂದು ಪ್ರಾಣಿಗಳ ಮೇಲೂ ಆತ ಸಹಾನುಭೂತಿಯನ್ನು ಹೊಂದಬೇಕಾಗ್ತದೆ. ತನಗೆಷ್ಟು ನೋವಾಗ್ತದೆ ಅಷ್ಟೇ ನೋವು ಇನ್ನೊಂದು ಪ್ರಾಣಿಗೂ ಆಗ್ತದೆ, ಇನ್ನೊಂದು ಜೀವಿಗೂ ಆಗುತ್ತದೆ ಎಂಬಂಥ ವಿಚಾರವನ್ನು ಆತ ಮನಸ್ಸಿನಲ್ಲಿ ಅರಿತುಕೊಳ್ಬೇಕು, ಆತನ ಮನಸ್ಸಿನಲ್ಲಿ ಮೂಡಬೇಕು. ಆಗ ಆತ ಶ್ರೇಷ್ಠತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಮುಖ್ಯವಾಗಿ ಇನ್ನೊಂದು ಗುಣ ಮನುಷ್ಯನಲ್ಲಿ ಇರಬೇಕು, ಸಹಕಾರ ಮನೋಭಾವ. ಈ ಸಮಾಜದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿ ನಮ್ಮಲ್ಲಿ ಎಷ್ಟೇ ಜನಬಲ ಇರಲಿ, ಧನಬಲ ಇರಲಿ, ಸಂಪತ್ತು ಇರಲಿ, ಎಲ್ಲ ಸಂದರ್ಭದಲ್ಲೂ ಅವು ನಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗಾಗಿ ಒಬ್ಬರಿಗೆ ಒಬ್ಬರು ಸಹಕರಿಸಿದಾಗ, ತನ್ನಲ್ಲಿದ್ದ ವಿದ್ಯೆಯನ್ನು, ತನ್ನಲ್ಲಿರುವ ವಿಚಾರವನ್ನು ಪರಸ್ಪರ ಇನ್ನೊಬ್ಬರಲ್ಲಿ ಹಂಚಿಕೊಂಡಾಗ, ತನ್ನಲ್ಲಿದ್ದಂತಹ ದವಸ ಧಾನ್ಯಗಳನ್ನು ಇನ್ನೊಬ್ಬನಿಗೆ ಕೊಟ್ಟು ಅವನಲ್ಲಿದ್ದದ್ದನ್ನು ತಾನು ಪಡ್ಕೊಂಡಾಗ ಅಲ್ಲಿ ಸಹಕಾರ ಮನೋಭಾವ ಉಂಟಾಗ್ತದೆ. ಅದು ವಿದ್ಯೆಯಲ್ಲಾಗಲಿ ಅಥವಾ ಇತರ ವಿಚಾರಗಳಲ್ಲಾಗಲಿ, ಆ ಸಹಕಾರ ಮನೋಭಾವ ಅಂತ ಹೇಳುವಂಥದ್ದು ಮನುಷ್ಯನನ್ನು ಶ್ರೇಷ್ಠತೆಗೆ ಕರೆದುಕೊಂಡು ಹೋಗಲಿಕ್ಕೆ ಸಹಕಾರಿ ಆಗ್ತದೆ. ಪ್ರೀತಿಯ ಮಾತುಗಳಿಂದ, ಕರುಣೆಯ ನಡೆಗಳಿಂದ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ನೋಡಿ, ಇದು ಬಹಳ ಮುಖ್ಯವಾದ ವಿಚಾರ. ಇದು ಯಾವುದೇ ಮಾರ್ಕೆಟಲ್ಲಾಗಲಿ, ಯಾವುದೇ ಅಂಗಡಿಯಲ್ಲಿ ಆಗಲಿ ಸಿಗುವಂಥದ್ದಲ್ಲ. ಅದು ನಮ್ಮ ವ್ಯಕ್ತಿತ್ವವನ್ನು ಬಹಳ ಶ್ರೇಷ್ಠತೆಯೆಡೆಗೆ ಕೊಂಡು ಹೋಗಲಿಕ್ಕೆ ಇದು ಸಹಕಾರಿಯಾಗ್ತದೆ. ಕರ್ಮಯೋಗದಲ್ಲಿ ಒಂದು ಮಾತುಂಟು, ಒಂದು ಸಣ್ಣ ನಗುವಿಗಾಗಿ, ಒಂದು ಪ್ರೀತಿಗಾಗಿ ಈ ಪ್ರಪಂಚವೇ ಅಲ್ಲಿ ಜೀವಿಗಳು, ಜನರು ಹಪಹಪ್ಪಿಸ್ತಾ ಇದ್ದಾರಂತೆ. ಒಂದು ನಮ್ಮ ಒಂದು ಮುಗುಳ್ನಗೆ ಇನ್ನೊಬ್ಬನಿಗೆ ಒಂದು ರೀತಿಯಾದಂಥ ಅಮೃತ ಧಾರೆಯನ್ನು ಉಣಿಸ್ತದೆ. ಅವನಿಗೇನಾದರೂ ಕಷ್ಟ ಇದ್ದರೆ, ತೊಂದರೆ ಇದ್ದರೆ, ನಮ್ಮ ಆ ಪ್ರಸನ್ನವಾದಂಥ ಮುಖವನ್ನು ಕಂಡಾಗ ಆತನೂ ಕೂಡ ಪ್ರಸನ್ನತೆಯನ್ನು ಪಡೀತಾನೆ. ಹಾಗಾಗಿ ನಾವು ಪ್ರೀತಿಯನ್ನು ಹಂಚುವಂಥದ್ದು ಕಲಿಬೇಕು. ಆ ಪ್ರೀತಿಗಿಂತ ದೊಡ್ಡದಾದಂತಹ ದಾನ ಅಂತೇಳುವಂಥದ್ದು ಮತ್ತೊಂದು ಪ್ರಪಂಚದಲ್ಲಿ ಯಾರು ಇಲ್ಲ. ಹಾಗಾಗಿ ಇತರರನ್ನೂ ಪ್ರೀತಿಯಿಂದ ಕಾಣುವ, ಅವರ ನೋವುಗಳಿಗೆ ಸ್ಪಂದಿಸುವ ಮನಸ್ಸು ನಮಗೆ ಬರುತ್ತದೆ. ನಾವುಗಳು ಹೇಳಿರುವಂತಹ ಸಂಘಜೀವಿಗಳು ಒಬ್ಬರಿಗೊಬ್ಬರು ಆಗಬೇಕಾದದ್ದು ಸಮಾಜದ ನಿಯಮ. ನಾವೆಲ್ಲರೂ ಕೂಡ ಒಬ್ಬರು ಪರಸ್ಪರ ಸಹಕಾರಿ ಆಗಬೇಕು. ನಾವು ಬೇರೆಯವರಿಗೆ ಏನನ್ನಾದರೂ ಕೊಟ್ಟಾಗ, ಸಹಾಯ ಮಾಡಿದಾಗ, ಹಂಚಿಕೊಂಡು ತಿಂದಾಗ ಆಗ ಉಂಟಾಗುವಂತಹ ಸಂತೋಷ ಅಂತ ಹೇಳುವಂಥದ್ದು ಅನಿರ್ವಾಚನೀಯ.
ಅದು ಎಷ್ಟು ಸಂತೋಷ ಆಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ಅನುಭವಿಸಿಯೇ ನೋಡಬೇಕು. ಕೊಡುವುದೆಂದರೆ ಅದು ಬಹಳ ಸಂತೋಷವನ್ನು ಪಡೆಯುವುದು ಎಂಬುದು ಅರ್ಥ. ಹಾಗೆ ಮನದಲ್ಲಿ ವಿಷಮತೆಯನ್ನು ತುಂಬಿಕೊಳ್ಳಬಾರದು, ಹಾಗೆ ಅಲ್ಲಿ ಮನದಲ್ಲಿ ಪ್ರಸನ್ನತೆಯನ್ನು ನಾವು ತುಂಬಿಕೊಳ್ಳಬೇಕಾಗ್ತದೆ. ಹೀಗೆ ಸಹಕಾರ ಮನೋಭಾವವು ಕೂಡ ಅತ್ಯಂತ ಮುಖ್ಯವಾದದ್ದು. ಮುಂದೆ ಮೃದುತ್ವ, ಇದು ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ಈ ಮೃದುತ್ವ ಅಂತ ಹೇಳುವಂಥದ್ದು ಆಳದಲ್ಲಿ ತುಂಬ ಗಟ್ಟಿಯಾಗಿ ಇರುವ ಲಕ್ಷಣ. ಎಲ್ರಿಗೂ ಕೂಡ ಆಗುವುದಿಲ್ಲ. ನಮಗೆ ಯಾರಾದರೂ ಒಂದು ಸ್ವಲ್ಪ ಮಾತಾಡಿಸ ಕೋಪ ಬರ್ತದೆ. ಪ್ರತಿಯೊಂದು ವಿಚಾರಗಳಲ್ಲೂ ನಾವು ಕೋಪಗೊಳಿಸ್ತೇವೆ. ಈ ಕೋಪ ಅಂತ ಹೇಳುವಂಥದ್ದು ಮನುಷ್ಯನಿಗೆ ಅಲ್ಲಿ ಅದು ಒಂದು ರೀತಿಯಾದಂತಹ ಆತನನ್ನು ಕೆಳಮಟ್ಟಕ್ಕೆ ಕಂಡು ಹೋಗ್ತದೆ. ಹಾಗಾಗಿ ಮನುಷ್ಯನಲ್ಲಿ ಮೃದುತ್ವ ಅಂತ ಸಮಾಧಾನ ಅಂತ ಹೇಳುವಂಥದ್ದು ಬಿಡಬೇಕು. ಸಮಾಧಾನವೇ ಪ್ರಧಾನ ಅಂತ ಹೇಳುವಂಥದ್ದು. ಹಾಗೆ ಕೆಲವರು ಒಬ್ಬನಲ್ಲಿ ಮೃದುತ್ವ ಇದ್ದರೆ, ಸಮಾಧಾನ ಇದ್ದರೆ ಅದು ಆತನ ದೌರ್ಬಲ್ಯ ಅಂತ ಎಣಿಸ್ತಾರೆ. ಆದರೆ ದಯವಿಟ್ಟು ಯಾರು ಕೂಡ ಯಾರಾದರೂ ಒಬ್ಬ ಸಮಾಧಾನಿ ಆಗಿದ್ದರೆ, ಮೃದುವಾಗಿ ಹೊಂದಿದ್ದರೆ ಅವನು ಶ್ರೇಷ್ಠ ವ್ಯಕ್ತಿ ಅಂತ ನಾವು ಅರ್ಥಿಕೊಳ್ಬೇಕು. ಅವನ ಆ ಮನಸ್ಸು ಅಂತ ಹೇಳುವಂಥದ್ದು ಆಳವಾಗಿದೆ. ನಮ್ಮಗಿಂತ ಆತ ಎಷ್ಟೋ ಮಟ್ಟದ ಶ್ರೇಷ್ಠ ವ್ಯಕ್ತಿ ಎಂಬುದನ್ನು ನಾವು ಅರಿತುಕೊಳ್ಬೇಕು. ಅದು ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ವಿಶೇಷವಾದಂತಹ ಸಾಧನೆಯನ್ನು ಮಾಡಿದವರಿಗೆ ಮಾತ್ರ ಅದು ಸಾಧ್ಯವಾಗುತ್ತದೆ. ಹಾಗೆಯೇ ಮೃದುತ್ವ ಎಂದರೆ ಅದರ ಹತ್ರ ತನ್ನೆದುರಿಗೆ ಇರುವ ಯಾವುದೇ ಜೀವಿಯನ್ನು ಯಾವುದೇ ರೀತಿಯಿಂದ ನೋಯಿಸಬಾರದೆಂದು ತೋರಿಸುತ್ತದೆ. ಅದು ಆತನ ಸನ್ನಡತೆಯೂ ಹೌದು. ನಮ್ಮೊಳಗೆ ಇರುವ ನಾನೇ ಸರಿಯೆಂದು ಅಹಂ ಅನ್ನು ಸುಟ್ಟುಕೊಳ್ಳದೆ ಮತ್ತೊಬ್ಬರ ಬಯಕೆ ದಯಾಪರನಾಗುವಂತಹ ಗುಣವನ್ನು ನಾವು ರೂಢಿಸಿಕೊಳ್ಬೇಕಾಗ್ತದೆ. ಇನ್ನೊಬ್ಬರ ಮೇಲೆ ಕರುಣೆಯನ್ನು ನೀಡಬೇಕಾಗ್ತದೆ. ಅಹಂ ಎನ್ನುವುದು ತಮ್ಮೊಳಗೆ ಗೊಂದಲವನ್ನು ಹುಟ್ಟು ಹಾಕುತ್ತದೆ. ಯಾರಲ್ಲಾದರೂ ಅಹಂ ಇದ್ದರೆ ಅದು ಗೊಂದಲಕ್ಕೆ ಕಾರಣ ಆಗ್ತದೆ. ಅದನ್ನು ತೊರೆಯದೆ ಮಾತ್ರ ಶಾಂತ ನಿರ್ಮಲ ಮನಸ್ಸು ಅಲ್ಲಿ ಸಿದ್ಧಗೊಳ್ಳುತ್ತದೆ. ಅವೆಲ್ಲವನ್ನು ಕಳೆಕೊಂಡಾಗ ನಮ್ಮ ಮನಸ್ಸು ಅಂತ ಹೇಳುವಂಥದ್ದು ಅಲ್ಲಿ ಸಂಪೂರ್ಣವಾಗಿ ಶುದ್ಧವಾಗ್ತದೆ. ಹಾಗಾಗಿ ಯಾರೇ ಆಗಲಿ ತಾವು ಒಂದು ಶ್ರೇಷ್ಠ ವ್ಯಕ್ತಿಗಳಾಗಬೇಕು. ತಮ್ಮ ಜೀವನದಲ್ಲಿ ನಾವು ಶ್ರೇಷ್ಠತೆಯನ್ನು ಪಡೆದುಕೊಳ್ಳಬೇಕು. ಇನ್ನೊಬ್ಬ ಸಮಾಜಕ್ಕೂ ತಮಗೂ ಉದ್ಧಾರಕ್ಕೆ ತಾನು ಕಾರಣವಾಗಬೇಕೆಂಬಂಥ ಮನದಲ್ಲಿ ಆಶಯಗಳು ಇದ್ದರೆ ಇಂತಹ ದೈವಿ ಸಂಪತ್ತಿನಲ್ಲಿ ಹೇಳಿರುವಂಥ ಇಂಥ ಶ್ರೇಷ್ಠವಾದಂತಹ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಆ ಭಗವಂತನ ಸಾಕ್ಷಾತ್ಕಾರ ನಮಗಾಗ್ತದೆ ಮತ್ತು ಆತನ ಸಂಪೂರ್ಣವಾದಂಥ ಪ್ರೀತಿಯನ್ನು ಪಡೆದುಕೊಂಡು ನಾವು ಸುಕೃತಿಯನ್ನು ಪಡೆದುಕೊಳ್ಳಬಹುದು ಎಂಬಂಥ ಮಾತಿನೊಂದಿಗೆ ಈ ಪ್ರವಚನವನ್ನು ಶಿವಾರ್ಪಣೆಗೊಳಿಸ್ತಾ ಇದ್ದೇನೆ. ಓಂ ತತ್ಸತ್.